सप्ताश्वरथमारूढम् प्रचण्डम् कश्यपात्मजम् श्वेतपद्मधरं देवं तं सूर्यं प्रणमाम्यहम् तं सूर्यं അറിയലാരത ഘോരസന്ദേഹദാബിയോർ മുഴുകിയേ അറിയലാരത ഘോരസന്ദേഹദാബിയോർ മുഴുകിയേ मनदि मूड़ी अंधकारवा मनदि मूड़ी अंधकारवा बेलगी सिंधु भास्कर हरियलारद पूर संदेह बंधु बांधवರೆಂಬ ಪಾಶಕ್ಕೆ ಸಿಲುಕಿ ನೋಡಿಗೆ ನಿಂದು ತಾಪದಿ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೋಡಿಗೆ ನಿಂದು ತಾಪದಿ ನೀಗಿಸೋ ಶೋಧನೆಯ ಗೈಯದೆ ನೀಗಿಸೋ ಶೋಧನೆಯ ಗೈಯದೆ ಶಾಂತಿ ನೀಡು ಶ್ಯಾಮಲಾಂಗ ಶಾಂತಿ ನೀಡು ಶ್ಯಾಮಲಾಂಗ ಹರಿಯಲಾರದ ಘೋರ ಸಂದೇಹದಾಬಿಯೋರ್ ಮುಳುಗಿವೆ ಮನದಿ ಮೂಡಿ ಅಂಧಕಾರವ ಮನದಿ ಮೂಡಿ ಅಂಧಕಾರವ ಬೆಳಗಿ ಸಿಂಧು ಭಾಸ್ಕರ ಹರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ಪರಮಾತ್ಮನು ಹೇಳಿದ ಸ್ಥಾನ ಇಲ್ಲಿ ನಿನ್ನ ಜನ್ಮದ ರಹಸ್ಯವನ್ನು ತಿಳಿಯುವೆ ಎಂದು ಅವನು ಹೇಳಿದ. ಆ ರಹಸ್ಯವೇನು ದೇವ? ಭಗವಾನ್ ಭಾಸ್ಕರ ನಿನ್ನ ಜ್ವಲಂತ ಪ್ರಭೆಯಿಂದ ಸೃಷ್ಟಿಯ ಮೊದಲಿಂದಲೂ ಈ ಜಗತ್ತನ್ನು ಬೆಳಗುತ್ತಿರುತ್ತದೆ. ಆ ರಹಸ್ಯವು ನಿನಗೆ ತಿಳಿದಿರಲೇಬೇಕು. ಸಂಶಯದ ಅಂಧಕಾರದಲ್ಲಿ ಮುಳುಗಿರುವ ನನ್ನನ್ನು ಉದ್ಧರಿಸಿ ಕಾಪಾಡುವೇವಾ, ಉದ್ಧರಿಸಿ ಕಾಪಾಡು. ಸೂರ್ಯದೇವಾಯ ನಮಃ. ಕರ್ಣ,
ಸೂರ್ಯ ದೇವಾಯ ಮಧುಕರಣ ನೀನು ಯಾರು? ನನ್ನ ಏಕಾಗ್ರತೆಯನ್ನೇಕೆ ಭಂಗಪಡಿಸಿದೆ? ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿಯಾದ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿಸಿದ ಸ್ತ್ರೀ ನಾನು. ನೀನು ಏನು ಹೇಳುತ್ತಿರುವೆಯೋ ನನಗೊಂದೂ ತಿಳಿಯದು. ಆದರೆ ಈ ನಿನ್ನ ಕಣ್ಣುಗಳಲ್ಲಿನ ಕರುಣಾ ದೃಷ್ಟಿಯು ಪ್ರಾತಃ ಸೂರ್ಯನ ಕಿರಣಗಳಂತೆ ನನ್ನ ಮನಸ್ಸಿನ ಹಿಮವನ್ನು ಕರಗಿಸಿತು. ಈ ನಿನ್ನ ಧ್ವನಿಯು ಚಿಕ್ಕಂದಿನಲ್ಲಿ ನನ್ನ ಹೃದಯಾಂತರಾಳದಲ್ಲಿ ನೆಲೆಗೊಂಡು ಮರೆತು ಹೋಗಿದ್ದ ಆ ನನ್ನ ಚಿಕ್ಕಂದಿನ ನೆನಪುಗಳನ್ನು ಪುನಃ ಚೇತರಿಸುತ್ತದೆ. ನೀನು ಯಾರು ತಾಯಿ? ನಮ್ಮಿರುವರ ಸಂಬಂಧವೇನು? ಅದನ್ನು ತಿಳಿಸಬಲ್ಲೆಯ ಮಾತು? ನನ್ನನ್ನು ಕುಂತಿ ಎಂದು ಕರೆಯುವರು. ನನ್ನ ಪರವೈರಿ ಅರ್ಜುನನ ತಾಯಿ ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವ ಹಾಗೆ ನನ್ನ ಜನ್ಮದಾತೆ ಕುಂತಿಯೇ. ಅಮ್ಮ, ಬಹುದಿನದ ಬಯಕೆ ಹರಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ವರನ ಪಡೆ ಜನಿಸಿದ ಮರುಕ್ಷಣವೇ ಜಲ ಕೆಸರೆಯಂತೆ ಜನಿಸಿದ ಮರುಕ್ಷಣವೇ ಜಲಗೆಸೆದೆಯಂತೆ ಮಗುವ ಮನಾನಾಗ ಏನೊಂದನು ಮಗುವ ಮನಾನಾಗ ಏನೊಂದನು ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಮಾಡಿದ ಪರಾಧ ಏನಂದು ತಾಯಿ? ಏನು ಮಾಡು? ನಾ ಮಾಡಿದ ಪರಾಧ ಏನಂದು ತಾಯಿ? ಅಕ್ಷಮ್ಯವೆನಿಸೆ ಜೀವವ ಮಗನೆಂಬ ಮಮಕಾರ ಅಮ್ಮ, ಅಮ್ಮ, ಅಮ್ಮ.
ಮಮಕಾರ ಬೇಕಿಲ್ಲ ತಾಯೇ, ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ, ಐವರ ಮಾತೆ ನಿನಗಿಹುದೇ ಕೊರತೆ. ಐವರ ಮಾತೆ ನಿನಗಿಹುದೇ ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ನಮಸ್ಕರಿಸುವನು ತಾಯಿ. ಕೀರ್ತಿಶಾಲಿಯಾದ ಕಣ್ಣ, ಕೀರ್ತಿಶಾಲಿಯಾದ ಮಗನೇ. ಎಂತಹ ಕೀರ್ತಿಯಮ್ಮ ನನ್ನದು, ಎಂತಹ ಕೀರ್ತಿ ನನ್ನದು. ಅಮ್ಮ, ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಂತಹ ಅಕ್ಷಮ್ಯ ಅಪರಾಧವಾದರೂ ಏನು ತಾಯಿ? ನೀನೇ ನಿನ್ನ ಕೈಯಾರ, ನಿನ್ನ ಕೈಯಾರ ನೀರಿನಲ್ಲಿ ತೇಲಿ ಬಿಟ್ಟ ಈ ಪಾಪಿಯ ದೇಹವನ್ನು ಅಲ್ಲಿನ ಜಲಚರಗಳು ಕೂಡ ತಿನ್ನದೆ ಹಾಗೆಯೇ ಬಿಟ್ಟು ಅಮ್ಮ, ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಕಿತ್ತು ಅಪಮಾನದ ವಿರುದ್ಧ ಕ್ಷೇತ್ರದಲ್ಲಿ ವಿಭಿನ್ನ ಸಮಾವರಣದಲ್ಲಿ ಬಿಟ್ಟು ಏಕೆ ತಾಯಿ? ಕರ್ಣಾರ್ಜುನರ ಸೋದರ ಸಂಬಂಧವನ್ನು ನಾಶ ಮಾಡಿ ಅವರೀರ್ವರ ಮಧ್ಯೆ ದ್ವೇಷದ ಕಮರಿಯನ್ನೇಕೆ ಸೃಷ್ಟಿಸಿದೆ ತಾಯಿ? ದ್ವೇಷದ ಕಮರಿಯನ್ನೇಕೆ ಕಾಡಿನಲ್ಲಿರುವ ಕ್ರೂರ ಮೃಗಗಳೂ ಸಹ ತಮ್ಮ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕಿಸಲುತ್ತವೆ. ಹೀಗಿರುವಾಗ ನನ್ನ ಪಾಲಿಗೆ ಪ್ರೀತಿ, ಮಮತೆ, ವಾತ್ಸಲ್ಯಗಳು ದೊರೆಯದಿದ್ದರೂ ಹೋಗಲಿ, ಈ ಜಗತ್ತೆಲ್ಲವೂ ನನ್ನನ್ನು ಹೀನ ಕುಲದವನು, ಸೂತಪುತ್ರ ಎಂದು ಜರಿದಾಡುತ್ತಿದ್ದಾಗ ಸೂತನೆಂಬ ಏಕೈಕ ಕಾರಣಕ್ಕಾಗಿ ಗುರು ದ್ರೋಣಾಚಾರ್ಯರು ನನಗೆ ಧನುರ್ವಿದ್ಯೆಯನ್ನು ಕಲಿಸಲು ಸಹ ತಿರಸ್ಕರಿಸಿದಾಗ ಅವೆಲ್ಲವನ್ನೂ ನಿನ್ನ ಒಂದೇ ಒಂದು ಮಾತು, ಕರ್ಣ ಸೂತನಲ್ಲ, ಕರ್ಣ ನನ್ನ ಮಗ ಎಂಬ ನಿನ್ನ ಒಂದೇ ಒಂದು ಮಾತಿನಿಂದ ಅವೆಲ್ಲವನ್ನೂ ಪರಿಹರಿಸಬಹುದಾಗಿದ್ದ ನೀನು ಏಕಮ್ಮ ಸುಮ್ಮಳಾದೆ? ಏಕೆ ಸುಮ್ಮಳಾದೆ ತಾಯಿ? ಏಕೆ ಸುಮ್ಮಳಾದೆ? ಅಮ್ಮ, ಅಮ್ಮ, ಏಕೆ ತಾಯಿ ಮಾತನಾಡುತ್ತಿಲ್ಲ? ಏಕೆ ಮಾತನಾಡುತ್ತಿಲ್ಲ? ಓಹ್, ನನ್ನೊಡನೆ ಮಾತನಾಡಲು ನಿನಗಿಷ್ಟವಿಲ್ಲವೇ? ಹೋಗಲಿ ಬಿಡು, ಎಷ್ಟಾದರೂ ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನಮ್ಮ, ಪರಮ ಪಾಪಿಯಾಗುವೆನು. ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ನೆನಪು ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ? ಹೇಗೆ
ಲೋಕಮಾನಕ್ಕೆ ಗಂಗೆಯೆನಿಸಿದೆ. ಮುನಿ ಮಂತ್ರದಿಂದ ಪಡೆದಿರಿನ್ನ ಲೋಕಮಾನಕ್ಕೆ ಗಂಗೆಯೆನಿಸಿದೆ. ಕಣ್ಣೀರ ಆರಾಧನಾ ಈ ದೇವರ ಈ ವೇದನೆ. ಕಣ್ಣೀರಿನ ಆರಾಧನಾ ಈ ದೇವರ ಈ ವೇದನೆ. ನಿನ್ನ ನೋಡಲೆಂದೇ ಮಾತಾಡಲೆಂದೇ ನಿನ್ನ ನೋಡಲೆಂದೇ ಪರಿತಪಿಸಿ ನಾ ಬಂದೆ. ಪರಿತಪಿಸಿ ನಾ ಬಂದೆನು ಕಂದ ಮಾರ. ನಿನ್ನ ತಾಯಿ ನಾನೇನಯ್ಯ. ಈ ಜೀವ ಹೀಗೆಲ್ಲ ಮಾತನಾಡಬೇಡ. ಮೊದಲೇ ನಂದು ಹೋಗಿರುವ ನನ್ನ ಹೃದಯಗಳಿಗೆ ನಿನ್ನ ಮಾತುಗಳು ಶೂಲದಂತೆ ಹಿರಿತು. ನನ್ನ ಹೃದಯವನ್ನು ಪರರು ಅರಿಯಲಾರರು ಕಂದ. ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದೇ ಇರಲಿಲ್ಲ. ಆ ವಾಸುದೇವನಿಂದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನಿನ್ನನ್ನು ನೋಡಬೇಕೆಂದು ಓಡೋಡಿ ಬಂದಿದ್ದೇನೆ. ಅಂದು ನಾನು ಮಾಡಿರುವ ಒಂದೇ ಒಂದು ಸಣ್ಣ ತಪ್ಪಿಗಾಗಿ ನೀನದೆಷ್ಟೊಂದು ನೊಂದೆಯೋ ಬೆಂದೆಯೋ ಆ ಪರಮಾತ್ಮನಿಗೆ ಗೊತ್ತು. ದಯಮಾಡಿ ನನ್ನ ಅಪರಾಧ ಸಲ್ಲದು ತಾಯಿ. ಮಾ, ವೀರ ಮಾತೆಯಾದ ನೀನು ಈ ರೀತಿ ಮಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ, ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯ. ನನ್ನ ಕರ್ಮಕ್ಕೆ ನೀನೇನು ಮಾಡುವೆ? ಅಮ್ಮ, ಈ ನಿನ್ನ ಸಿರಿಪಾದಗಳ ಸೇವೆ ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು. ಅಂತಹ ಭಾಗ್ಯ ಪಾಪಿಯಾದ ಈ ಕರ್ಣನಿಗೆ ಎಲ್ಲಿ ಲಭಿಸಬೇಕು ತಾಯಿ? ಆದದ್ದು ಆಗಿ ಹೋಯಿತು. ಈಗಲಾದರೂ ನಿನ್ನ ಸಹೋದರರೊಡನೆ ಸೇರಿ ನೀನು ಸೌಖ್ಯವಾಗಿ ಬಾ. ಆ ಕೌರವರೊಡನೆ ಸೇರಿ ನೀನು ಅವರಿಗೆ ಕೇಡನ್ನು ಮಾತ್ರ ಹಾರೈಸಬೇಕು. ಸೌಭಾಗ್ಯ ದಾನ ಮಾಡು ಮಗನೇ. ಮಾ, ಇದೊಂದು ಮಾತನ್ನು ಮಾತ್ರ ಬಿಟ್ಟು ಕ್ಷಾತ್ರ ಧರ್ಮಕ್ಕೆ ವಿರುದ್ಧವಲ್ಲದ ಬೇರೆ ಏನನ್ನಾದರೂ ನಡೆಸಿಕೊಡಲು ಈ ಕರ್ಣನು ಕಂಕಣಬದ್ಧನಾಗಿದೆ. ಆದರೆ ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರದು ತಾಯಿ, ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರದು. ಹಾಗಾದರೆ ಪಾಂಡವರನ್ನೇ ಕೂಡಿ ಬಾಳುವತ್ತ. ಮಾ, ನೀನು ವೀರ ಮಾತು, ನೀನೇ ಹೇಳು. ಪುರದಾತನನ್ನು ತೊರೆಯುವುದೇ? ಆತನು ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ ಆತನ ಕಾರ್ಯಗಳು ನನ್ನಿಂದಲೇ ಸಾಧಿತವಾಗಬೇಕಾಗಿದೆ. ಇಂತಹ ಸಂಬಂಧಗಳನ್ನು ಕಲ್ಪಿಸಿ ಆತನನ್ನು ತೊರೆದರೆ ನಾನು ಒಲೆಪಾತಕನಿಗಿಂತಲೂ ಕಡೆಯಾಗುವುದಿಲ್ಲವೇ? ಕ್ಷತ್ರಿಯ ವೀರರೆಲ್ಲರೂ ನನ್ನನ್ನು ತಿರಸ್ಕರಿಸುವುದಿಲ್ಲವೇ? ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳರೆ ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ನನ್ನಿಂದ ಅಪಮಾನಿತರಾಗಿ ಛೆ, ಈ ಕರ್ಣನದೆಂತಹ ನೀಚನೆಂದು ನನ್ನನ್ನು ಶಪಿಸದಿರುವರೆ ತಾಯಿ. ಅಮ್ಮ, ಇಂತಹ ಸನ್ನಿವೇಶದಲ್ಲಿ ವೀರ ಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡಬೇಕು. ಕರ್ಣ, ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ನೀವು 6 ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು
ಹೆತ್ತ ತಾಯಿಯಾದ ನಾನು ನೋಡಿ ಸಂತೋಷ ಪಡಬಾರದು. ಹೇಳು ಕಂದ. ಅಮ್ಮ, ಒಬ್ಬ ಸಾಮಾನ್ಯ ಮನುಷ್ಯನಿಗೂ ನಿರಾಯಾಸವಾಗಿ ದೊರೆಯಬಹುದಾದ ಮಾತೃಪ್ರೇಮವನ್ನೇ ನಿರಾಕರಿಸಿದ ನೀನು ಎಳೆತನದಲ್ಲಿ ನಿಷ್ಕರುಣೆಯಿಂದ ಕಡಿದು ಹಾಕಿದ ಬಂಧು ಪ್ರೇಮದ ಸಸಿಯು ಪೋಷಿಸುವವರಿಲ್ಲದೆ ಒಣಗಿ ಹೋಗಿರುವುದು ತಾಯಿ, ಒಣಗಿ ಹೋಗಿರುವುದು. ನಿಶ್ಚಯ ಕಂದ. ಅಮ್ಮ, ನಾನೇನೇ ಹೇಳಿದರೂ ಜಗನ್ನಿಯಾಮಕನು ಜಗನ್ನಾಟಕ ಸೂತ್ರಧಾರನೂ ಆದ ಶ್ರೀಕೃಷ್ಣ ಪರಮಾತ್ಮನೇ ಪಾಂಡವರ ರಕ್ಷಣೆಗಿರುವಾಗ ಪಾಂಡವರಿಗೆ ಭಯವೆಲ್ಲಿಹುದು ತಾಯಿ? ಭಯವಿಲ್ಲವಮ್ಮ ಜಯವಿದೆ ನಿಮಗೆ, ಭಯವಿಲ್ಲವಮ್ಮ ಜಯವಿದೆ ನಿಮಗೆ. ಭವಹರ ಕೃಷ್ಣನ ದಯವಿರುವಾಗ ಭಯವಿಲ್ಲವಮ್ಮ ಜಯವಿದೆ ನಿಮಗೆ. ಹೌದು ತಾಯಿ. ಪಂಚಪಾಂಡವರನು ಪಂಚಪ್ರಾಣಗಳಂತೆ, ಪಂಚಪಾಂಡವರನು ಪಂಚಪ್ರಾಣಗಳಂತೆ ಪಂಚಬಾಣದ ಪಿತನು ಕೊರೆಯುತ್ತಲಿಹ ನಮ್ಮ. ಪಂಚಬಾಣದ ಪಿತನು ಕೊರೆಯುತ್ತಲಿಹ ನಮ್ಮ. ಭಯವಿಲ್ಲವಮ್ಮ ಜಯವಿದೆ ನಿಮಗೆ. ಭವಹರ ಕೃಷ್ಣನ ದಯವಿರುವಾಗ ಭಯವಿಲ್ಲವಮ್ಮ ಜಯವಿದೆ ನಿಮಗೆ. ಚಿಂತಿಸದಿರು ತಾಯೇ ಸಂತಸ ಪಡಲಿ, ಚಿಂತಿಸದಿರು ತಾಯೇ ಸಂತಸ ಪಡಲಿ. ಸಂತೋಷಿತನು ತಾನು ಹೊರೆಯುತ್ತಲಿಹ ನಮ್ಮ. ಸಂತೋಷಿತನು ತಾನು ಹೊರೆಯುತ್ತಲಿಹ ನಮ್ಮ. ಗರುಡ ವಾಹನ ಶ್ರೀ ಅಮ್ಮ. ಅಗಲದೆ ನಿಮ್ಮನ್ನು ಹೊರೆಯುತ್ತಲಿಹ ನಮ್ಮ. ಅಗಲದೆ ನಿಮ್ಮನ್ನು ಹೊರೆಯುತ್ತಲಿಹ ನಮ್ಮ. ಭಯವಿಲ್ಲವಮ್ಮ ಜಯವಿದೆ ಭವಹರ ಕೃಷ್ಣನ ದಯವಿರುವಾಗ ಭಯವಿಲ್ಲವಮ್ಮ ಜಯವಿದೆ ನಿಮಗೆ. ಭಯವಿಲ್ಲ ಅಮ್ಮ. ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವ ಹಾಗೆ ಮಮ ಪ್ರಾಣಾಯ ಪಾಂಡವ
ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಹೇಳಿರುವಾಗ ಪಾಂಡವರಿಗೆ ಬೈವಿಲ್ಲಿಹುದು ತಾಯಿ? ನಿಶ್ಚಯ ಕಂದ, ಲೋಕೈಕ ವೀರನಾದ ನೀನು ಆ ಕೌರವರೊಡನೆ ಸೇರಿ ಪಾಂಡವರ ಮೇಲೆ ಯುದ್ಧವನ್ನೇ ಮಾಡಬೇಕೆಂದಿರುವಾಗ ನಾನು ಹೇಗೆ ತಾನೇ ಇರಲಿ? ಹೋಗಿ ಯುದ್ಧದಲ್ಲಿ ಆದರೂ ನೀನು ಒಂದೇ ಒಂದು ಬಾರಿ ಪರಮುಖನಾಗಿ ಬಿಡು ಮಗನೇ. ಅಮ್ಮ, ಈ ಮಾತುಗಳು ನಿನ್ನ ಬಾಯಿಂದ ಬರುತ್ತಿರುವೆ. ನಂಬಲಾರೆನು ತಾಯಿ, ನಂಬಲಾರೆನು. ವೀರ ಮಾತೆಯಾದ ನೀನು ನಿನ್ನ ಮಗನನ್ನು ಯುದ್ಧದಿಂದ ಪರಾನ್ಮುಖನಾಗು ಎಂದು ಹೇಳಬಹುದು. ಈ ಯುದ್ಧದಲ್ಲಿ ನಾನು ಪರಾನ್ಮುಖನಾಗಲಾರೆ ತಾಯಿ, ಆಗಲಾರೆ. ಹೋಗಲಿ ಬಿಡು ಕಂದ. ಯುದ್ಧರಂಗದಲ್ಲಿ ಮಾತ್ರ ಪಾಂಡವರು ಸಿಕ್ಕಿದರೆ ದಯಮಾಡಿ ಅವರನ್ನು ಕೊಲ್ಲದೆ ಅವರನ್ನಾದರೂ ಉಳಿಸಿಕೊಡಪ್ಪ. ಎಂತಹ ಮಾತನ್ನು ಕೇಳುತ್ತಿರುವೆ ತಾಯಿ, ಎಂತಹ ಮಾತನ್ನು ಕೇಳುತ್ತಿರುವೆ. ಯುದ್ಧ ನಡೆಯುತ್ತಿರುವುದು ಕೌರವರ 11 ಅಕ್ಷೋಹಿಣಿ ಸೈನ್ಯ ದಳ ಮತ್ತು ಪಾಂಡವರ 7 ಅಕ್ಷೋಹಿಣಿ ಸೈನ್ಯ ದಳಗಳ ನಡುವೆ ಅಲ್ಲ ತಾಯಿ. ನಿಜವಾದ ಯುದ್ಧ ನಡೆಯುತ್ತಿರುವುದು ನನ್ನ ಪ್ರಭು ಕೌರವೇಶ್ವರ ಮತ್ತು ನಾನು ಒಂದು ಪಕ್ಷ, ಆ ಪಾಂಡವರೈವರೇ ಇನ್ನೊಂದು ಪಕ್ಷದಲ್ಲಿ. ಹೀಗಿರುವಾಗ ಪಾಂಡವರನ್ನು ಕೊಲ್ಲಬೇಡ, ಅವರನ್ನು ರಕ್ಷಿಸು ಎಂದು ಕೇಳುವುದರಲ್ಲಿ ಯಾವ ಅರ್ಥವಿದೆ ತಾಯಿ? ಎಂತಹ ವಿಪರ್ಯಾಸದ ಕೋರಿಕೆಯನ್ನು ಮುಂದಿಡುತ್ತೀರಿ ಅಮ್ಮ. ಆ ಪಂಚಪಾಂಡವರೆಂದರೆ ನಿನಗದೆಷ್ಟೊಂದು ಪ್ರೀತಿ. ಅದರಲ್ಲೊಂದು ಸಾಸುವೆ ಎಷ್ಟನ್ನಾದರೂ ಈ ಕರ್ಣನ ಮೇಲಿಟ್ಟಿದ್ದರೆ ನನ್ನ ಜನ್ಮ ಅದೇನೇ ಇದ್ದರೂ ನೀನು ನನ್ನ ಹೆತ್ತ ತಾಯಿ. ತಾಯಿಯ ಕೋರಿಕೆಯನ್ನು ಈಡೇರಿಸುವುದು ಮಗನ ಆದ್ಯ ಕರ್ತವ್ಯ. ಆಗಬಹುದು ತಾಯಿ, ಆಗಬಹುದು. ಸತ್ಯವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯ, ಮಹಾಬಲಶಾಲಿಯಾದ ಭೀಮಸೇನ, ಮಾದ್ರಿ ಕುಮಾರರಾದ ನಕುಲ ಸಹದೇವ, ಇವರುಗಳಲ್ಲಿ ಯಾರನ್ನು ಬೇಕಾದರೂ ಉಳಿಸಿ. ಆದರೆ 3 ಲೋಕದಲ್ಲಿಯೂ ತನ್ನನ್ನು ಜಯಿಸುವಂತಹ ವೀರರು ಮತ್ತಾರೂ ಇಲ್ಲವೆಂದು ಅಹಂಕಾರದಿಂದ ಮೆರೆಯುತ್ತಿರುವ ಆ ನಿನ್ನ ಮಗ ಮಧ್ಯಮ ಪಾಂಡವ ಹೌದು ತಾಯಿ, ಆತನೊಡನೆ ಯುದ್ಧ ಮಾಡುವುದನ್ನು ನೋಡಿ ನನ್ನ ಸ್ವಾಮಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗ. ಹೋಗಲಿ ಬಿಡು ಕಂದ, ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲಾರೆ. ಆ ಅರ್ಜುನನ ಮೇಲೆ ನಿನಗೇಕಪ್ಪ ಅಷ್ಟೊಂದು ಕೋಪ? ಕೊನೆಯದಾಗಿ ನನ್ನದೊಂದು ಮಾತನ್ನಾದ್ರೂ ನಡೆಸಿಕೊಡುವಿ ಯಾಕಂದ? ಹೇಳು ತಾಯಿ, ಹೇಳಮ್ಮ. ಇದರಿಂದಲಾದರೂ ಹೆತ್ತ ತಾಯಿಯ ಋಣವನ್ನು ತೀರಿಸಿದಂತ ಹೇಳ್ತಾನೆ. ಹೇಳು. ಸತ್ಯವಾಗಿ ನೆರವೇರಿಸುವೆ ಅಪ್ಪ. ಅಮ್ಮ, ಎಂತೆಂತಹ ಮಹನೀಯರು ಕೇಳಿದ್ದನ್ನೆಲ್ಲ ನೀಡಿರು. ಹೀಗಿರುವಾಗ ಹೆತ್ತ ತಾಯಿಯ ಒಂದು ಮಾತನ್ನು ನಡೆಸಿಕೊಡಲಾಗದ ಕಡುಕೂಳನೆಂದು ಭಾವಿಸಿದೆಯಾ ಈ ಕರ್ಣನನ್ನು? ಅಮ್ಮ, ನುಡಿದುದನ್ನು ನಡೆಸಲಾರದ ಕಡುಕೂಳನೇ ಈ ಕರ್ಣ. ಸೂರ್ಯ ತನುಜೋ ಬಿಡು ಬಿಡು ಚಿಂತೆಯನು ಮಾತೆ, ಬಿಡು ಚಿಂತೆಯನು ಮಾತೆ, ನಡೆಸುವೆ ಧರ್ಮದಾಣೆ ಮರ್ಪಿತನಾಣೆ ನಿನ್ನಾಣೆ ಜನನೀ. ಜನನೀ ಸತ್ಯವಾಗಿಯೂ ನಡೆಸಿಕೊಳ್ಳಿ ಹೇಳ್ತಾರೆ. ಕುಮಾರ, ಆಯುಷ್ಯದವರು ಎಲ್ಲಿಯಾದರೂ ಬದುಕಿಕೊಳ್ಳಲಿ. ಆದರೆ ಈ ನನ್ನ ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಯುದ್ಧರಂಗದಲ್ಲಿ ಮಾತ್ರ ಯುದ್ಧರಂಗದಲ್ಲಿ ಮಾತ್ರ ದೊಡ್ಡ ಬಾಣವನ್ನು ಪುನಃ ತೊಡಬೇಡ.
ಮಾತನ್ನು ಕೇಳಿದೆ. ಎಂತ ಸುಯೋಧನ, ಸುಯೋಧನ, ಈಗಲೀಗ ನೀನು ಕೆಟ್ಟೆ, ನೀನೀಗಲೀಗ ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಮನುಮುನಿಗಳೇ, ಸೂರ್ಯಚಂದ್ರಾದಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ನನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಹುಟ್ಟಿದ ಕೂಡಲೇ ನನ್ನ ತಾಯಿಯು ನನ್ನನ್ನು ನೀರು ಪಾಲು ಮಾಡಿ ಕುಲಜಾತಿಗಳ ಸೋಂಕುಗಳಿಗೊಳಪಟ್ಟು ಗುರು ದ್ರೋಣಾಚಾರ್ಯ ನನಗೆ ಧನುರ್ವಿದ್ಯೆಯನ್ನು ಕಲಿಸಲು ಸಹ ಹತಾಶನಾದ ನಾನು ಬ್ರಾಹ್ಮಣನೆಂದು ಹೇಳಿಕೊಂಡು ಭೂಭಾರ್ಗವರಲ್ಲಿ ಧನುರ್ವಿದ್ಯೆಯನ್ನು ಕಲಿತು ಸೌವ್ಯಾರ್ಚನೆಯನ್ನು ಮಾಡಿ ಸಾಧು ಸಂತರಿಗೆ ಬಡಬಗ್ಗರಿಗೆ ದಾನ ಧರ್ಮಾದಿಗಳನ್ನು ಮಾಡಿ ಅವರು ಸಂತೋಷ ಪಡುವುದನ್ನು ನೋಡಿ ನಾನು ಸಂತೋಷ ಪಡಬೇಕೆಂದಿದ್ದ ನನ್ನ ಆಸೆಗಳೆಲ್ಲವೂ ಗುರುಭಾರ್ಗವರ ಶಾಪದಿಂದ ಸುಟ್ಟು ಭಸ್ಮವಾದವು. ದುರ್ಯೋಧನನ ದುರಾದೃಷ್ಟಕ್ಕೆ ಸರಿಯಾಗಿ ಇಂದ್ರನು ಮೋಸದಿಂದ ನನ್ನ ಕವಚವನ್ನ ಪೂಜ್ಯರಾದ ವಿದುರರು ಸಿಟ್ಟಿನ ಭರದಲ್ಲಿ ತಮ್ಮ ಸರ್ವೋತ್ತಮವಾದ ಬಿಲ್ಲನ್ನೇ ಮುರಿದು ಶ್ರೀಕೃಷ್ಣ ಪರಮಾತ್ಮನಾದರೋ ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಸಿದುಕೊಂಡ. ಈಗ ನೋಡಿದರೆ ನನ್ನ ಹೆತ್ತ ತಾಯಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಮಗನೇ ಎಂದು ವಾಗ್ದಾನ. ಒಂದೇ ಎರಡೇ ಪ್ರಪಂಚ, ದೈವ, ವಿಧಿ ಎಲ್ಲವೂ ಒಟ್ಟಿಗೆ ಸೇರಿ ಸಂಚು ಮಾಡುತ್ತಿರುವುದು. ಮಾಡಲಿ ಪೌರುಷವಿರುವವರೆಗೂ ಹೋರಾಡುವೆನು. ನನ್ನ ಸ್ವಾಮಿಗಾಗಿಯೇ ಮಡಿವೆ. ಉಳಿದದ್ದು ದೈವೇಚ್ಛೆ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು ತಾಯಿ. ಈ ಯುದ್ಧದಲ್ಲಿ ನಮಗೆ ಖಂಡಿತವಾಗಿಯೂ ಜೀವಿ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಿ ಹೋಗಿ ಬಾ, ಹೋಗಿ. ಅಮ್ಮ, ಹೀಗೆ ಬಾ ತಾಯಿ. ನಿನ್ನಲ್ಲಿ ನನ್ನದೊಂದು ಮಾತಿರುವುದು ತಾಯಿ, ಅದನ್ನು ನಡೆಸಿಕೊಡುವೆ ಆ ತಾಯಿ. ಹೇಳು ಮಗನೇ, ಸತ್ಯವಾಗಿ ನೆರವೇರಿಸಿಕೊಡುತ್ತೇನೆ, ಹೇಳು ಕಂದ. ಹಾಗಾದರೆ ಕೇಳು. ನಾನು ನಿನ್ನ ಮಗನೆಂಬ ವಿಚಾರವನ್ನು ಈ ಯುದ್ಧವು ಮುಗಿಯುವ ತನಕ ಯಾರಲ್ಲಿಯೂ ಹೇಳಬೇಡ. ಹೆತ್ತ ತಾಯಿಯ ಪ್ರಥಮ ದರ್ಶನವಿಂದೇ ಆಯಿತು. ಬಹುಶಃ ಇದೇ ಕಡೆಯ ದರ್ಶನವೆಂದು ತೋರುತ್ತಿದೆ. ಆದ್ದರಿಂದಲೇ ಕೇಳುತ್ತಿದ್ದೇನೆ ತಾಯಿ. ದೈವವಶಾತ್ ನಾನೇನಾದರೂ ಈ ಯುದ್ಧದಲ್ಲಿ ಮಡಿದರೆ ಸತ್ಯಸಂಧನಾಗಿರುವ ಧರ್ಮರಾಯನ ಕೈಯಿಂದಲೇ ನನ್ನ ಅಂತ್ಯಕ್ರಿಯಾದಿಗಳನ್ನು ಮಾಡಿಕೊಡಬೇಕೆಂದು ಬೇಡಿಕೊಳ್ಳುತ್ತೇನೆ. ಅಯ್ಯೋ ಕರ್ಣ, ಇದೊಂದು ಮಾತನ್ನಾದರೂ ನಡೆಸಿಕೊಡುವೆಯಾ ತಾಯಿ? ಮಗು, ಇಂಥ ಸಂಕಟಗಳಿಂದ ಹಾಳು ಸಾಮ್ರಾಜ್ಯ ಉಳಿಯುವುದೇ ಆದರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಲ್ಲಿ ಇಲ್ಲದಂತೆ ಹಾಳಾಗಿ ನಾನಿನ್ನು ಹೋಗಿ ಬರಬೇಕಲ್ಲ. ಅಮ್ಮ, ಮಗವನು ಈ ಜಗದ ಬಾಗಿಲೆಂದು ಅಮ್ಮ ನಿನ್ನ ಮಗವನು
ಬಗೆಯಲ್ಲಿ ನೊಂದು ಅಮ್ಮ ಓಡಿ ಬರುವೆಯ ಅಮ್ಮ ಓಡಿ ಬರುವೆಯ ಅಮ್ಮ ಓಡಿ ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದವನು ಬದುಕಿದ್ದು ಪ್ರಯೋಜನ ಅರಿತವರ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ಅರಿಯಲ ಸಾಧ್ಯವೋ ಅರಿತವರಾರು ವಿಧಿ ನಿನ್ನ ಲೀಲೆಯ ತಿಳಿದವರಾರಿಹರೋ ದೇವ ಅರಿಯಲ ಸಾಧ್ಯವೋ ಮಾನವರ ಜನಿಸಿರುವವರು ಯಾರಾದರೂ ಮಾನವರ ಜನಿಸಿರುವವರು ಯಾರಾದರೂ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ಭೋಗವಿದ್ದರೂ ಸರಿ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ನೀನಾಡಿಸಿದಂತೆ ಆಡಲೇಬೇಕು ನೀನಾಡಿಸಿದಂತೆ ಆಡಲೇಬೇಕು ಆಡಿಸಿ ನೀನವರ
ಆಡಿಸಿ ನೀನವರ ನೋಡಿ ನಗಬೇಕು ಅರಿತವರ ಪ್ರಾಣೇಶ್ವರಿ. ಸ್ವಾಗತ ಪ್ರಾಣೇಶ್ವರ. ಪ್ರಾಣೇಶ್ವರಿ, ಸುಸ್ವಾಗತ. ಸ್ವಾಗತ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ಮಾತಾಡುತ್ತಾ
ನಿಮ್ಮ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಫಲಿಸಿತು. ಸುಂದರಿ, ನಿನ್ನ ದೇವನ ಸಂದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು? ನನ್ನ ಸರ್ವಸ್ವವನ್ನೇ ನಿಮಗೆ ಅರ್ಪಿಸಿರುವೆನು ಅಂದ ಮೇಲೆ ಇನ್ನು ನನ್ನದಾಗಿ ಏನು ಉಳಿದಿರುವುದು? ಏನೂ ಉಳಿದಿಲ್ಲವೇ? ಏನು ಉಳಿದಿರುವುದು ಸ್ವಾಮಿ? ಆಲೋಚಿಸಿ ನೋಡು. ಅದು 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 ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕಡುವಾಗುತ್ತಿಲ್ಲವಲ್ಲ ಸ್ವಾಮಿ? ನಾನದನ್ನು ಬಲ್ಲೆನು ಪ್ರೇಯಸಿ. ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದು ನನ್ನ ಬಯಕೆ. ಉತ್ತರ ಪ್ರಾಣೇಶ್ವರಿ. ಪ್ರಾಣೇಶ್ವರ, ವಸಂತನಾಗಮನ ಕೋಗಿಲೆ ಗಾಯನವು, ಕೋಗಿಲೆ ಗಾಯನವು, ವಸಂತನಾಗಮನ. ವಸಂತನಾಗಮನ ಕೋಗಿಲೆ ಗಾಯನವು, ಕೋಗಿಲೆ ಗಾಯನವು, ವಸಂತನಾಗಮನ. ನೀನೇ ವಸಂತ ನಾನೇ ಕೋಗಿಲೆ, ನೀನೇ ವಸಂತ ನಾನೇ ಕೋಗಿಲೆ. ಆಹಾ ಮಧುಮಾನ ತುಂಬಿದ ಪ್ರಣಯಿಗಳಾಗಿ ಮಿಲನ, ಪಕ್ಷಿಗಳ ಪಕ್ಷಿಗಳ ನನಗೆ ಈ ಸಮಯ. ಉತ್ತರ ಶೃಂಗಾರಮಯ. ವಸಂತನಾಗಮನ ಕೋಗಿಲೆ ಗಾಯನವು, ಕೋಗಿಲೆ ಗಾಯನವು, ವಸಂತನಾಗಮನ. ನೀನೇ ವಸಂತ ನಾನೇ ಕೋಗಿಲೆ, ನೀನೇ ವಸಂತ ನಾನೇ ಕೋಗಿಲೆ. ಆಹಾ ಜಲಪಾತವಾಗಿದ್ದು, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿದ್ದು, ಜಲಕನ್ಯೆಯ ರೂಪದಿ ನೀದರೆಗೆ ಬಂದರೆ, ಜಲಕನ್ಯೆಯ ರೂಪದಿ ನೀದರೆಗೆ ಬಂದರೆ, ಗಮಪ ಗಮಪನಿ ಮಗರಿತ ತಗ ತಗಮಪ ಗಮ ಗಮಪನಿ ಮಗ ಮಗರಿತ ಸಾರಿ ಗಾಮದ ಮಗರಿತ, ಸಾರಿ ಗಾಮದಾಪ ಮಗರಿತ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕೆ, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಜಲಕನ್ಯೆಯ ರೂಪದಿ ನೀ ಬಳಿಗೆ ಬಂದರೆ, ಜಲಕನ್ಯೆಯ ರೂಪದಿ ನೀ ಬಳಿಗೆ ಬಂದರೆ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಸ್ವರ ಸಂಗೀತದ
ನಾದ ಮಧುರವಾಗಿ ಉತ್ತರ ಸಂಗೀತದ ನಾದ ಮಧುರವಾಗಿ ನಿನ್ನ ತೇರಲು ಉತ್ತರ ಪ್ರಾಣೇಶ್ವರ ಭಾವಾಂತರಂಗ ಕೋಗಿಲೆ ಗಾಯನವು ಕೋಗಿಲೆ ಗಾಯನವು ವಸಂತ ನಾಗಮನ ನೀನೆ ಬಂದ ನೀನೆ ಬಂದ ಆಹಾ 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 ಓ ಪ್ರಾಣೇಶ್ವರಿ, ಪ್ರಾಣೇಶ್ವರ ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನೆಲೆಸುವು. ಅಲ್ಲಿ ನೋಡು, ಸರ್ವ ಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಇಂದಿನ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ಉಭಯ ಭಾವಗಳ ಆಕರ್ಷಣ ವಿಕರ್ಷಣೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ಪ್ರಾಣೇಶ್ವರ ನನ್ನೇ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗುವೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬುದು ನನ್ನ ಬಯಕೆ ಉತ್ತರ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ದೇವರೇ ಪೂಜೆಯನ್ನು ಬಯಸಿರುವಾಗ ಇನ್ನು ಭಕ್ತನಾದ ನಾನು ನಿರಾಕರಿಸುವೆ? ಪ್ರೇಮದ ವಿಷಯದಲ್ಲಿ ನೀನು ಮಹಾಪಂಡಿತನಲ್ಲವೇ? ನಿಮ್ಮ ಇಚ್ಛೆಯಂತೆ ಹಾಗೆ. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ ಸ್ವಾಮಿ. ಆಗಬಹುದು ಪ್ರಿಯೆ. ಪ್ರಾಣೇಶ್ವರ, ನಾನೇ ಹಾಯ್ದು ಹೂಗಳಿಂದ ಕಟ್ಟಿದ ಈ ಮಾಲೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನನಾಗಿ ಸ್ವಾಮಿ. ಪ್ರಾಣೇಶ್ವರಿ, ರೋಮಾಂಚನ ಪ್ರಾಣೇಶ್ವರ, ಈ ಸರಿಯ ಪ್ರಿಯ ರೋಮಾಂಚನ
ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಮಾಡಲಿ ಪ್ರಿಯೆ? ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನೀವು ನಿರತನಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಉತ್ತರ, ಘೋರ ಯುದ್ಧ ಒದಗಿರುವುದು. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳುಹಿಸಿಕೊಡು. ಪ್ರಾಣೇಶ್ವರಿ, ನೀವು ಯುದ್ಧಕ್ಕೆ ಹೋಗಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರು ಬಲರಾಮನೊಡನೆ ಯುದ್ಧ ಮಾಡುವಾಗ ಹತ್ತಿಯವರು ಸಹಾಯ ಮಾಡಿದರಂತೆ, ಹಾಗೆ ನಾನು ಕೂಡ ನಿಮಗೆ ಸಹಾಯಕಳಾಗುವುದು. ಅದಕ್ಕಿಂತ ಮುಂಚೆ ಒಂದು ಸರಿಗಾನವನ್ನು ಆಡಿ ರಂಜಿಸೋಣವೇ? ಏನು ಕಣ್ಣ ತುಂಬ ಕಣ್ಣ ತುಂಬ ಹುಣ್ಣಿಮೆ ನಕ್ಕಾಗ ಏನು ಜೋಡಿ ಹಕ್ಕಿಯಂತೆ ಹಾರುವ ಜೋಡಿ ಹಕ್ಕಿಯಂತೆ ಕುಣಿಯುವ ನಾವಲಿಯುವ ಕುಣಿಯುವ ನಾವಲಿಯುವ ಜೋಡಿ ಅಂಗದಂತೆ ನಿನ್ನ ಕಣ್ಣೋಟ ಮೂಡಿದು ರಾಗ ಬಳಿ ಬಂದ ಏನೋ ಆವೇಗ ಬಯಸಿದೆ ನನ್ನ ಬಯಸಿದೆ ಪುತ್ರ ಬಯಸಿದೆ ಮನ ಬಯಸಿದೆ ನಿನ್ನ ಸನಿಹವನ್ನ ಬಯಸಿದೆ ಮನ ಬಯಸಿದೆ ನಿನ್ನ ಸನಿಹವನ್ನ ಹೊರಗಿದೆ ಮನ ಹೊರಗಿದೆ ಹೊರಗಿದೆ ಮನ ಹೊರಗಿದೆ ನಿನ್ನ ವಿರಹದಿಂದ ನಿನ್ನ ಕನ್ನಡ ಅನುರಾಗ ಬಳಿ ಬಂದಾಗ ಏನೋ ಹಾವೇಗ ಕಣ್ಣ ತುಂಬ ಕಣ್ಣ ತುಂಬ ಹುಣ್ಣಿಮೆ ಅಂತಾಗ ಏನೋ ಹಾವೇಗ ಸ್ವಾಮಿ, ಉತ್ತರ ಯುದ್ಧಕ್ಕಾಗಿ ಈ ಹೊಸ ಬಿಲ್ಲು ಬಾಣವನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದೆ ಇರಿಸಲಿ. ಬೇಡ ಪ್ರಿಯೆ. ಎದೆ ಇರಿಸಲಿ. ಬೇಡ ಅಂದೇನಲ್ಲ. ಎದೆ ಇರಿಸಲಿ. ಬೇಡ ಎಂದೇನಲ್ಲ. ಉತ್ತರ ಸ್ವಾಮಿ, ಸಾಕಿ ವಿನೋದ ಸರೋಜಾನನ ನಾಮನ್ನಯ ನನ್ನ ಪ್ರೇಮ ಸ್ವಾಮಿ,
ನೇತ್ರೆ ತಾಕೋಪವೇ ಆನಂದವ ಬೀರೆ ನಾ ಬೇಡುವೆ. ಪ್ರಾಣೇಶ್ವರಿ ನೀರಾಜ ನೇತ್ರೆ ತಾಕೋಪವೇ ಆನಂದವ ಬೀರೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಗೆಂತಿ ಹಾನಿ ನೋಡುವೆ. ಸಂಗ್ರಾಮ ಗೆಂತಿ ಹಾನಿ ನೋಡುವೆ. ನೀರಾಜ ನೇತ್ರೇರು ತಾಕೋಪವೇ. ಪ್ರಾಣೇಶ್ವರ, ಈ ಕೋಮಲವಾದ ಅಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ತಿನ್ನಲು ತಂದ ಹೂವುಗಳನ್ನ ಎದೆ ಏರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ನೀಡು. ಒಂದೇ ಬಿಸಿಲಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಇದು ಉಪವಾಸದ ಸಮಯವಲ್ಲ ಉತ್ತರ. ಈಗಲೂ ನೀನು ನಗುತ್ತೇವೆ ಅಥವಾ ಪ್ರಪಂಚದಲ್ಲೇ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಆಸ್ತಮಯಿಯಾದ ಗಾನಪ್ರಿಯೆಯಾದ ಉತ್ತರೆಯನ್ನು ನಿರ್ಮಿಸಿದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳಿ, ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲೆಯಾದ ಒಬ್ಬ ಉತ್ತರೆಯನ್ನು ನೋಡಿ, ಇನ್ನು ಮುಂದೆ ವೀರಾಂಗನೆಯಾದ ವೀರ ಪತ್ನಿಯಾದ ಇನ್ನೊಬ್ಬ ಉತ್ತರೆಯನ್ನು ನೋಡುವಿರಿ. ಯುದ್ಧವು ಕ್ಷತ್ರಿಯನ ಧರ್ಮ, ನೀವಾ ಧರ್ಮವನ್ನು ಪಾಲನೆ ಮಾಡಿ. ಉತ್ತರ, ಸಂತೋಷಚಿತ್ತಳಾಗಿ ನನ್ನನ್ನು ಕಳುಹಿಸುವ ಬದಲೆಯ ನನಗೋಸ್ಕರವಾಗಿ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಳೇನು? ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರ. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದಿಯಾಗಿ ನಿರ್ವಹಿಸೋಣ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ? ಜಾಣ ಕೋಗಿಲೆ ನಿನಗೆ ನಾ ಏನ ನೀಡಲೇ? ಪ್ರಾಣೇಶ್ವರಿ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ? ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ನಾದ ಸಾಮ್ರಾಜ್ಯವೇ ನಮ್ಮ ಸೌಂದರ್ಯವೇನು? ಗಾನ ಸೌಂದರ್ಯವೇ ನಮ್ಮ ಮಾಧುರ್ಯವೇನು? ಕುಣಿತಿದೆ ನಲಿತಿದೆ ಆಡಿ ನಿಂತನೆ ಜಾಣ ಕೋಗಿಲೆ ಏನ ಹೇಳಲೇ?
ತಿರುಗಿದ್ದೆ ನಿನ್ನ ಕಾಲಿನಲ್ಲಿ ನಲ್ಲಿದಿದ್ದೆ ಗಲ್ಗಲ್ ಎನ್ನುತ್ತಲೇ ಆ ಪ್ರೇಮ ಪಕ್ಷಕ ನನ್ನ ಮನದಲ್ಲಿ ಕುಣಿದನು ಮದನ. ಆ ಪ್ರೇಮ ಪಕ್ಷಕ ನನ್ನ ಮನದಲ್ಲಿ ಕುಣಿದನು ಮದನ. ಪ್ರೇಮದ ಸಂಗಮಕ್ಕೆ ಆ ತೊಟ್ಟದ ಕೋಪಾನ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಜಾಣ ಕೋಗಿಲೆ ನಿನಗೆ ಏನ ಹೇಳಲೆ. ಮನ್ಮಥ ಬೀಸಿದ ಮನ್ಮಥ ಬೀಸಿದ ಸುಮಗಾನ ಎದೆಯಲ್ಲಿ ತನ್ನ ರತಿಗಾನ. ಮನ್ಮಥ ಬೀಸಿದ ಸುಮಗಾನ ಎದೆಯಲ್ಲಿ ತನ್ನ ರತಿಗಾನ. ಈ ಪ್ರೇಮ ಕೊಚ್ಚಗೆ ನನ್ನ ಮನದಲ್ಲಿ ವಿರಹದ ಬೇಗೆ. ಈ ಪ್ರೇಮ ಪಕ್ಷಕ ನನ್ನ ಮನದಲ್ಲಿ ವಿರಹದ ಬೇಗೆ. ಸ್ವರ್ಗದ ಹೊತ್ತಿಲಲ್ಲಿ ಆಡೋಣ ಉಯ್ಯಾಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಜಾಣ ಕೋಗಿಲೆ ನಿನಗೆ ಏನ ನೀಡಲೆ. ನಾದ ಸಾಮ್ರಾಜ್ಯವೇ ನಿನ್ನ ಸೌಂದರ್ಯವೇನು ಜಾಣ ಸೌಂದರ್ಯವೇ ನಿನ್ನ ಮಾಧುರ್ಯವೇನು. ಕುಣಿಸಿದೆ ನಲಿಸಿದೆ ಹಾಡಿ ನಿಂತಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಮುದ್ದು ಮಲ್ಲಿಗೆ ನಿನಗೆ ನಾ ಏನ ನೀಡಲೆ. ಹಬ್ಬ ನಾನು ನೋಡುವುದೇ ನನ್ನ ಈಶ್ವರ. ಸ್ವರ್ಣದ ಪುತ್ತಳಿಯಲ್ಲಿ ಶ್ರೀಶದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ. ಧನ್ಯವತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರಿ ರತ್ನಳು. ಸ್ವಾಮಿ, ನೀವು ಕ್ಷತ್ರಿಯನ ರತ್ನ. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತು. ಹಾಗಾದರೆ ನಿನಗಾವ ಗೌರವವೂ ಇಲ್ಲವೇ ಉತ್ತರ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಕಣ್ಣೀರನ್ನು ಭೂಮುಗಿದಿಸದೆ ಸಾಹಸಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಕೊಟ್ಟಿರುವರು. ಅವರಿಗಾವ ಗೌರವಗಳು ಇಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡದಿಯಾದ. ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣನೆಯನ್ನು ಕೇಳಿ ಆನಂದದ ಭಾಷವನ್ನು ಸುರಿಸಿದ ಮಾತೆಯಾದ. ಅದೇ ಅವಳ ಜೀವನ ಸರ್ವಸ್ವ ಸ್ವಾಮಿ. ಇನ್ನು ನನಗೆ ಅನುಜ್ಞೆಯನ್ನು ಕೊಡುತ್ತಾರೆ. ಪ್ರಾಣೇಶ್ವರ, ಪ್ರಾಣೇಶ್ವರಿ, Thank you.
ಉತ್ತರ, ಸ್ವಾಮಿ, ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲಿಂದ ಭೂಷಿತನಾಗಿ ನಾನಿಂದು ರಣಾಂಗಣದಲ್ಲಿ ಬೆಳಗುವೆನು. ನನಗಿನ್ನು ಅಪಚಯವಿಲ್ಲ ಪ್ರಿಯೆ. ಕುರುಕ್ಷೇತ್ರ ಧರ್ಮ ಯುದ್ಧದಲ್ಲಿ ನಿನ್ನಂತಹ ವೀರ ಯೋಧನಿಗೆ ತ್ರಿಕಾಲದಲ್ಲೂ ಅಪಜಯವಿಲ್ಲ ಕಂದ. ಅಮ್ಮ, ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ. ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡುತ್ತಾಯಿ. ಮಗು, ದ್ರೋಣರ ಚಕ್ರವ್ಯೂಹವನ್ನು ಬಯಲಿಸುವುದಾಗಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆಯನ್ನು ಮಾಡಿದೆ, ನಿಜವೇ ಕಂದ? ಹೌದು ತಾಯಿ. ಇಂದು ಸುಭದ್ರೆಯು ವೀರ ಮಾತೆ ಎಂಬುದನ್ನ ಈ ಜಗತ್ತಿಗೆ ತೋರಿಸುವೆನು. ಇಂದಿನ ನನ್ನ ಅಸಮ ಸಾಹಸದಿಂದ ಆಚಾರ್ಯ ದ್ರೋಣನು ಸ್ತಂಭಿತನಾದ. ನನ್ನನ್ನು ಅರಸು ತಾಯಿ. ಜಯಶಾಲಿಯಾದ ಪುತ್ರ, ನಿನ್ನ ತಾಯಿಯ ಪ್ರೇಮ, ತಂದೆಯ ಶೌರ್ಯವು, ಶ್ರೀಕೃಷ್ಣ ಪರಮಾತ್ಮನ ಮಹಿಮೆ, ಈ ಉತ್ತರೆಯ ಸೌಭಾಗ್ಯವು ಸದಾಕಾಲ ಎಡಬಿಡದೆ ತಾಯಿ, ಅನುಗ್ರಹಿತನಾದೆನು. ನೀನು ಹಾಕಿದ ಈ ಅನುಜ್ಞೆಯಿಂದ ಆ ದ್ರೋಣನ ಚಕ್ರವ್ಯೂಹವನ್ನ ಆಟದ ಮಧ್ಯದ ಕೋಟೆಯಿಂದ ಉತ್ತರ, ನಗುತ್ತಾ ನನ್ನನ್ನು ಬೇಳ್ಕೊಡು. ಅಮ್ಮ, ನೋವೇನೆಂಬುದನ್ನು ಅರಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನ ನಿನ್ನ ಕೈಲಿಡುವೆನು. ಉತ್ತರೆಯ ಕೈ ಬೇಡ ಬೇಡವಮ್ಮ, ಅಮ್ಮ ನನ್ನದೆನ್ನುವುದು ನೀನಮ್ಮ. ಅಮ್ಮ, ಉತ್ತರೆಯ ಕೈ ಬೇಡ ಬೇಡವಮ್ಮ, ಅಮ್ಮ ನನ್ನದೆನ್ನುವುದು ನೀನಮ್ಮ. ರಣಕ್ಕೆ ನಾ ಹೋಗಿ ನಡೆಸಿ ಯುದ್ಧವ ಮಾಡಿ, ರಣಕ್ಕೆ ನಾ ಹೋಗಿ ನಡೆಸಿ ಯುದ್ಧವ ಮಾಡಿ ಹತಗೊಳಿಸಿ ಕುರು ಸೈನ್ಯ ಧಡಗಡನೆ ನಡುವೆ, ಹತಗೊಳಿಸಿ ಕುರು ಸೈನ್ಯ ಗಡಗಡನೆ ನಡುಗಿಸುವೆ, ಹತಗೊಳಿಸಿ ಕುರು ಸೈನ್ಯ ಗಡಗಡನೆ ನಡುಗಿಸುವೆ. ಉತ್ತರೆಯ ಕೈ ಬೀಡ ಬೇಡ ಅಮ್ಮ, ಅಮ್ಮ ನನ್ನದೆನ್ನುವುದು ನೀನಮ್ಮ. ಅಮ್ಮ, ನೋವೇನೆಂದು ಎಂಬುದನ್ನು ಅರಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನ ನಿನ್ನ ಕೈಲಿಡುವೆನು. ಇಂದಿನ ಯುದ್ಧದ ದುರ್ಬಲ ಸಂದೇಹದಿಂದ ಅದು ಸುಡದಿರಲಿ. ಇಂದಿನ ಮಹತ್ಸಾಹಸದಲ್ಲಿ ನಾನೊಂದು ವೇಳೆ ಅಬದ್ಧವು ನುಡಿಯಬೇಡ ಕಂದ. ಮಂಗಳದಾಯಿ ಸುದಿನ ಮಧುರವಾಗಲಿ, ನಿನ್ನೊಲುಮೆ ಮನೆಯ ನಂದಾದೀಪವಾಗಲಿ. ಮಂಗಳದಾಯಿ ಸುದಿನ ಮಧುರವಾಗಲಿ, ನಿನ್ನೊಲುಮೆ ಮನೆಯ ನಂದಾದೀಪವಾಗಲಿ.
ಅಬದ್ಧವನ್ನು ನುಡಿಯಬೇಡ ಕಂದ. ವೀರ ಕ್ಷತ್ರಿಯನಿಗೆ ರಣಭೂಮಿಯು ತಾಯಿ ಮಳಿಲಂತೆ, ಶಸ್ತ್ರಗಳು ಒಡ ಹುಟ್ಟಿದ ಬಂಧುಗಳಂತೆ, ಆ ಕೀರ್ತಿಯು ನೆಚ್ಚಿನ ನೆಂಟನಂತೆ. ಸಾವು ಬದುಕುಗಳೆಂಬ ಅಳತೆ ಗೋಲಿನಿಂದ ಪ್ರತಿನಿತ್ಯವೂ ಮನುಷ್ಯನ ಜೀವನವನ್ನು ಪರಮಾತ್ಮನೇ ಅಳೆಯುತ್ತಿದ್ದಾನೆ. ಅಂಜಿ ನಿರಾಶನಾಗಬೇಡ ಕಂದ. ಯುದ್ಧ ರಂಗದಲ್ಲಿ ಜಯಶಾಲಿ ಆಗಿ ಹಿಂದಿರುಗು, ಆದರೆ ಸೋತ ಬಂದು ನನಗೆ ಮುಖವನ್ನು ತೋರಿಸಬಾರದು ಕಂಡೆಯ. ಅಮ್ಮ, ಅನುಗ್ರಹಿತನಾದೆನು. ನಾನಿಂದು ರಣಾಂಗಣದಲ್ಲಿ ಬೆಳಗುವೆನು. ಉತ್ತರ ಸ್ವಾಮಿ, ಹೋಗಿ ಬರುತ್ತೇನೆ. ಬಾ ಕಂದ. ಹರಿಯೇ ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲಾ ಜಯ, ವರ ಗುಣ ಶ್ರೀಲೋಲಾ ಜಯ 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 ಗೆ ಜಯ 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 ಗೆ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಹರಹರ ಮಹದೇವ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು.